ಎಲ್ಲ ವಿದ್ಯಾರ್ಥಿಗಳಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಅಖಿಲ ಭಾರತ ಸೈನಿಕ ಶಾಲಾ ಪ್ರವೇಶ ಪರೀಕ್ಷೆ ಅಂದರೆ AISSEE 2024 ಅರ್ಹ ವಿದ್ಯಾರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹಾಗಿದ್ರೆ ಈ ಒಂದು ಸೈನಿಕ ಶಾಲಾ ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಯಾವೆಲ್ಲ ಅರ್ಹತೆಗಳು ಬೇಕು, ಹಾಗೆ ಅರ್ಜಿಯ ದಿನಾಂಕಗಳು ಯಾವುದು, ಪ್ರವೇಶ ಶುಲ್ಕ ಎಷ್ಟು ಎಂಬೆಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸುತ್ತೇವೆ. ಬನ್ನಿ, ವಿಡಿಯೋ ನೋಡೋದಕ್ಕಿಂತ ಮುಂಚೆ ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತಮಗೆ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಈಗಾಗಲೇ ಸೈನಿಕ ಶಾಲೆ ಪ್ರವೇಶ ಪರೀಕ್ಷೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. 6ನೇ ತರಗತಿ ಮತ್ತು 9ನೇ ತರಗತಿಗೆ ಸೈನಿಕ ಶಾಲೆಗಳಲ್ಲಿ ಪ್ರವೇಶ ಪಡೆಯಲು ಬಯಸುವ ವಿದ್ಯಾರ್ಥಿಗಳ ಗಮನಕ್ಕೆ, ಅಂದರೆ ಈ ಸಲ ತಾವು 5ನೇ ಹಾಗೂ 8ನೇತನ ಓದಿರಬೇಕು. 9ನೇ ಕ್ಲಾಸು ಮತ್ತು 6ನೇ ಕ್ಲಾಸು ನೀವೇನಾದರೂ ಸೈನಿಕ ಶಾಲೆಯಲ್ಲಿ ಕಲಿಬೇಕು ಅಂದರೆ ತಾವು ಒಂದು ಈ ಒಂದು ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನೆಕ್ಸ್ಟ್ ನೋಡ್ರಿ, ಇದರ ಬಗ್ಗೆ ಒಂದು ಸಣ್ಣ ಮಾಹಿತಿ. ಭಾರತ ದೇಶಾದ್ಯಂತ 33+16 ಹೊಸ ಸೈನಿಕ ಶಾಲೆಗಳಲ್ಲಿ AISSEE 2024 ಪ್ರವೇಶ ಪರೀಕ್ಷೆಯನ್ನು ನಡೆಸಲಾಗ್ತದೆ. ಸೈನಿಕ ಶಾಲೆಗಳು ಇಂಗ್ಲಿಷ್ ಮಾಧ್ಯಮ ವಸತಿ ಶಾಲೆಗಳಾಗಿ CBSE ಅಂಗಸಂಸ್ಥೆಯಾಗಿರ್ತವೆ. ಈ ಶಾಲೆಗಳಲ್ಲಿ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಮತ್ತು ಇಂಡಿಯನ್ ನೆವೆಲ್ ಅಕಾಡೆಮಿ ಹಾಗೂ ಇತರೆ ಟ್ರೈನಿಂಗ್ ಅಕಾಡೆಮಿಗಳಿಗಾಗಿ ಅಭ್ಯರ್ಥಿಗಳನ್ನು ತಯಾರು ಮಾಡಲಾಗ್ತದೆ. ಹಾಗಿದ್ರೆ AISSEEಗೆ ಸಂಬಂಧಿಸಿದ ಪ್ರಮುಖ ದಿನಾಂಕಗಳನ್ನು ನೋಡೋಣ. ಅರ್ಜಿ ಸಲ್ಲಿಸಲು ಆರಂಭಿಕ ದಿನಾಂಕ 20/11/2023, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 16/12/2023. AISS 2024 ಪ್ರವೇಶ ಪರೀಕ್ಷಾ ದಿನಾಂಕ ಯಾವಾಗ ಅಂದರೆ 21/1/2024 ಈ ಒಂದು ಪ್ರವೇಶ ಪರೀಕ್ಷೆ ನಡೀತಿದೆ. ಇನ್ನು ಪರೀಕ್ಷೆಯ ಮಾದರಿ OMR ಶೀಟ್ ಆಧಾರಿತ. ಪ್ರಶ್ನೆ ಪತ್ರಿಕೆ ಬಹು ಆಯ್ಕೆಯ ಮಾದರಿ ಪ್ರಶ್ನೆ ಪತ್ರಿಕೆ ತಾವು ನೋಡಬಹುದು. ಹಾಗೆ ಈ ಪರೀಕ್ಷಾ ಕೇಂದ್ರಗಳಿಗೆ ಬಂದರೆ ದೇಶಾದ್ಯಂತ 186 ಕೇಂದ್ರಗಳಲ್ಲಿ ಈ ಒಂದು ಪರೀಕ್ಷೆಯನ್ನು ನಡೆಸಲಾಗ್ತದೆ. AISSEE 2024 ಪ್ರವೇಶ ಪರೀಕ್ಷೆ ತೆಗೆದುಕೊಡಲು ಯಾವೆಲ್ಲ ಅರ್ಹತೆಗಳು ಬೇಕು ಅಂದರೆ 6ನೇ ತರಗತಿಗೆ ಅರ್ಹತೆ, ಅಭ್ಯರ್ಥಿಗಳು ದಿನಾಂಕ 31/3/2024 10 ವರ್ಷ ಮತ್ತು 12 ವರ್ಷಗಳ ನಡುವೆ ಇರಬೇಕು. ಈ ಒಂದು ಡೇಟ್ನೊಳಗೆ ತಾವು ಇರಬೇಕು. 31/3/2024 10 ವರ್ಷ ಮತ್ತು 10 ಮತ್ತು 12 ವರ್ಷಗಳ ನಡುವೆ ಇರಬೇಕು. ಇನ್ನು 9ನೇ ತರಗತಿಗೆ ಪ್ರವೇಶ ಬೇಕಂದರೆ ಅಭ್ಯರ್ಥಿಗಳು ದಿನಾಂಕ 31/3/2024 13 ಮತ್ತು 15 ವರ್ಷಗಳ ನಡುವೆ ಇರಬೇಕು. ಹಾಗೂ ಪ್ರವೇಶ ಸಮಯದಲ್ಲಿ ಒಂದು ಮಾನ್ಯತೆ ಹೊಂದಿರುವ ಶಾಲೆಯಿಂದ 8ನೇ ತರಗತಿ ತೆರಗಡೆ ಹೊಂದಿರಬೇಕು. ಅಂದರೆ 6ನೇ ಕ್ಲಾಸಿಗೆ ಬಯಸೋರು 5ನೇ ಕ್ಲಾಸ್ ಪಾಸ್ ಆಗಿರಬೇಕು, 9ನೇ ಕ್ಲಾಸ್ ಬಯಸೋರು 8ನೇ ಕ್ಲಾಸ್ ಪಾಸ್ ಆಗಿರಬೇಕು. ಹಾಗಿದ್ರೆ ಈ ಪ್ರವೇಶ ಪರೀಕ್ಷೆಯ ಅರ್ಜಿ ಶುಲ್ಕ ನೋಡ್ತಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳಿಗೆ 400 ರೂಪಾಯಿ, ಹಾಗೆ ಇತರ ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ 550 ರೂಪಾಯಿ ಪರೀಕ್ಷಾ ಶುಲ್ಕ ಇರುತ್ತದೆ. ಪರೀಕ್ಷೆಗೆ ಸಂಬಂಧಿಸಿದ ಯೋಜನೆ, ಕಾಲಾವಧಿ, ಮಾಧ್ಯಮ ಪರೀಕ್ಷೆಯ ಪಠ್ಯಕ್ರಮ, ಸೈನಿಕ ಶಾಲೆಗಳ ಪಟ್ಟಿ ಹಾಗೂ ತಾತ್ಕಾಲಿಕ ಪ್ರವೇಶಗಳ ಸೀಟು, ಮೀಸಲು, ಪರೀಕ್ಷಾ ಕೇಂದ್ರಗಳು, ಅರ್ಹತಾ ಅಂಕಗಳು, ಇತರೆ ಹೆಚ್ಚಿನ ಮಾಹಿತಿಗಳಿಗಾಗಿ ಇಲ್ಲೊಂದು ವೆಬ್ಸೈಟನ್ನು ಕೊಟ್ಟಿದ್ದೀವಿ. ಆ ವೆಬ್ಸೈಟಲ್ಲಿ ತಾವು ಹೋಗಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಇದೊಂದು ಆಫಿಷಿಯಲ್ ವೆಬ್ಸೈಟ್ ಆಗಿರ್ತದೆ. ಧನ್ಯವಾದಗಳು.